ನಮಸ್ಕಾರ. ಇಂದು 10ನೇ ತರಗತಿ ಗಣಿತ ವಿಷಯದಲ್ಲಿರುವಂತಹ ಅಧ್ಯಾಯ 6, ಇದರಲ್ಲಿ ರಚನೆಗಳು ಎಂಬ ಪಾಠದಲ್ಲಿ ಅಭ್ಯಾಸ 6.2ರಲ್ಲಿರುವಂತಹ 4ನೇ ಪ್ರಶ್ನೆಯನ್ನು ನೋಡೋಣ. ಆ 4ನೇ ಪ್ರಶ್ನೆ ಹೀಗಿದೆ. 5 ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ 60 ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ಎಳೆಯಿರಿ ಎಂದು ಲೆಕ್ಕ ಕೊಟ್ಟಿದ್ದಾರೆ. ಈ ಲೆಕ್ಕವನ್ನು ರಚನೆ ಮಾಡುವುದಕ್ಕಿಂತ ಮುಂಚೆ ಮೊದಲನೇದಾಗಿ ನಾವು ಒಂದು ಕಚ್ಚಾ ಚಿತ್ರವನ್ನು ಬಿಡಿಸ್ಕೊಳ್ಬೇಕು. ಆ ಚಿತ್ರ ಹೀಗಿರುತ್ತೆ. ಮೊದಲನೇದಾಗಿ ನಾವು 5 ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಹೇಳ್ಕೋಬೇಕು. ಇಲ್ಲಿ ಕಾಣ್ತಿರುವಂತಹ ವೃತ್ತ ಏನಿದೆ, ಆ ವೃತ್ತದ ತ್ರಿಜ್ಯ ಎಷ್ಟಿದೆ ಅಂದ್ರೆ 5 ಸೆಂಟಿಮೀಟರ್ ಇರುತ್ತೆ. ನಂತರ ಸ್ಪರ್ಶಕಗಳ ನಡುವಿನ ಕೋನ 60 ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕ ಎಳಿಬೇಕು. ಇಲ್ಲಿ ನೋಡಿ, ಸ್ಪರ್ಶಕಗಳಿದೆ, ಆರ್ ಎ ಮತ್ತು ಪಿ ಎ ಎಂಬುದು ಎರಡು ಸ್ಪರ್ಶಕಗಳು. ಈ ಸ್ಪರ್ಶಕಗಳ ನಡುವಿನ ಕೋನ ಎಷ್ಟಿದೆ ಅಂದ್ರೆ 60 ಡಿಗ್ರಿ, ಇದನ್ನೇ ಹೇಳಬೇಕು. ಈ ಸ್ಪರ್ಶಕಗಳ ನಡುವಿನ ಕೋನ 60 ಡಿಗ್ರಿ ಹೇಳೋದಕ್ಕಿಂತ ಮುಂಚೆ ನಾವು ಒಂದು ವಿಚಾರವನ್ನ ಸರಿಯಾಗಿ ತಿಳ್ಕೋಬೇಕು. ಅದು ಏನಂದ್ರೆ, ತ್ರಿಜ್ಯಗಳ ನಡುವಿನ ಕೋನ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ಇವೆರಡು ಸರಳ ಕೋನ ಪೂರಕಗಳಾಗಿರುತ್ತೆ. ಅಂದ್ರೆ ಇವೆರಡರ ಒಟ್ಟು ಮೊತ್ತ, ತ್ರಿಜ್ಯಗಳ ನಡುವಿನ ಕೋನ ಮತ್ತೆ ಸ್ಪರ್ಶಕಗಳ ನಡುವಿನ ಕೋನ, ಇವೆರಡರ ಮೊತ್ತ ಎಷ್ಟು ಅಂದ್ರೆ 180 ಡಿಗ್ರಿಗೆ ಸಮನಾಗಿರುತ್ತೆ. ಹಾಗಾಗಿ ತ್ರಿಜ್ಯಗಳ ನಡುವಿನ ಕೋನ 120 ಡಿಗ್ರಿ ಇದ್ದಾಗ ಸ್ಪರ್ಶಕಗಳ ನಡುವಿನ ಕೋನ 60 ಡಿಗ್ರಿ ಇರುತ್ತೆ. ಅದೇ ರೀತಿ ತ್ರಿಜ್ಯಗಳ ನಡುವಿನ ಕೋನ 60 ಡಿಗ್ರಿ ಇದೆ, ಸ್ಪರ್ಶಗಳ ನಡುವಿನ ಕೋನ 120 ಡಿಗ್ರಿ ಇರುತ್ತೆ. ಇದನ್ನ ಸರಳ ಕೋನ ಪರಿಪೂರಕ ಅಂತ ಕರೀತಾರೆ. ಹಾಗಾಗಿ ಈ ಪರಿಕಲ್ಪನೆಯನ್ನು ಗಮನದಲ್ಲಿಟ್ಕೊಂಡು ಈ ರಚನೆಯನ್ನು ಬಿಡಿಸಬೇಕಾಗಿದೆ. ಮೊದಲನೇದಾಗಿ ಈ ಹಂತಗಳು ಹೇಗಿರುತ್ತೆ ನೋಡೋಣ. ಮೊದಲನೆಯದಾಗಿ ಕೈವಾರದ ಸಹಾಯ ಮತ್ತು ಸ್ಕೇಲ್ನ ಸಹಾಯದಿಂದ 5 ಸೆಂಟಿಮೀಟರ್ನ ನಿಗದಿಗೊಳಿಸ್ಕೊಳ್ಳೋಣ. 5 ಸೆಂಟಿಮೀಟರ್ ತ್ರಿಜ್ಯದ ಅಳತೆ ಇದೆ. ಈಗ ಒಂದು ವೃತ್ತವನ್ನು ಎಳೆಯೋಣ. ಈ ವೃತ್ತದ ತ್ರಿಜ್ಯ 5 ಸೆಂಟಿಮೀಟರ್ ಇರುತ್ತೆ. ಈಗ ಸ್ಕೇಲ್ನ ಸಹಾಯದಿಂದ 5 ಸೆಂಟಿಮೀಟರ್ ತ್ರಿಜ್ಯದ 5 ಸೆಂಟಿಮೀಟರ್ ಅಳತೆ ಒಂದು ತ್ರಿಜ್ಯವನ್ನು ಎಳೆಯೋಣ. ಎಳೆದು ಸ್ವಲ್ಪ ವೃದ್ಧಿಸೋಣ ಅದನ್ನು. ಕೈವಾರದ ಸಹಾಯದಿಂದ 120 ಡಿಗ್ರಿನ ರಚನೆ ಮಾಡೋಣ. ಮೊದಲನೇದಾಗಿ ಅನುಕೂಲವಾಗುವಂತಹ ರೀತಿಯಲ್ಲಿ ಕೈವಾರದ ತ್ರಿಜ್ಯವನ್ನು ಸರಿ ಮಾಡಿಕೊಂಡು ಒಂದು ಕಂಸವನ್ನು ಎಳೆಯೋಣ. ನಂತರದಲ್ಲಿ ಕೈವಾರದ ಮುಳ್ಳನ್ನು ಇಲ್ಲಿ ತಂದು ಮತ್ತೊಂದು ಕಂಸವನ್ನು ಕತ್ತರಿಸೋಣ. ಕತ್ತರಿಸಿದ ಜಾಗದಿಂದ ಮತ್ತೆ ಕೈವಾರದ ಬಿಂದುವನ್ನು ಸರಿ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಮತ್ತೆ ಕತ್ತರಿಸೋಣ. ಈಗ ಎರಡು ಬಾರಿ ಕತ್ತರಿಸಿದಾಗ ಮೊದಲೇ ಬಾರಿ 60 ಡಿಗ್ರಿ ಸಿಕ್ಕಿದೆ, ಎರಡನೇ ಬಾರಿ ಸಿಕ್ಕಿರೋದು 120 ಡಿಗ್ರಿ. ಈ ಬಿಂದುವಿನಿಂದ ನಾವು ವೃದ್ಧಿಸ್ಕೊಳ್ಳೋಣ. ಸ್ಕೇಲ್ನ ಸಹಾಯದಿಂದ ಆ 120 ಡಿಗ್ರಿಯನ್ನು ನಾವು ಎಳೆಯೋಣ. ಹಾಗೆ ಒಂದು ಸ್ವಲ್ಪ ವೃದ್ಧಿಸ್ಕೊಳ್ಳೋಣ ವೃತ್ತದ ಆಚೆಗೆ. ಈಗ ಗಮನಿಸ್ಬೋದು, ಇಲ್ಲಿ ನಮಗೆ ಒಂದು ತ್ರಿಜ್ಯಗಳ ನಡುವಿನ ಕೋನ 120 ಡಿಗ್ರಿ ದೊರಕೆಯಾಗಿದೆ. ಈಗ ನಾವು ಈ ತ್ರಿಜ್ಯಗಳ ಕತ್ತರಿಸಿರುವಂತಹ ವೃತ್ತವನ್ನು ಕತ್ತರಿಸುವಂತಹ ಬಿಂದುಗಳಲ್ಲಿ ನಾವು ಸ್ಪರ್ಶಕಗಳನ್ನು ರಚನೆ ಮಾಡೋಣ. ಈಗ ಈ ಪಿ ಬಿಂದುವಿನಲ್ಲಿ ಒಂದು ಸ್ಪರ್ಶಕವನ್ನು ಎಳೆಯೋಣ. ಮೊದಲು ನಾವು ಈ ಪಿ ಬಿಂದುವಿನಲ್ಲಿ ಇಟ್ಕೊಂಡು ಒಂದು ಅರ್ಧ ವೃತ್ತವನ್ನು ಎಳೆಯೋಣ. ಅನುಕೂಲವಾಗುವಂತಹ ತ್ರಿಜ್ಯದಿಂದ ಒಂದು ಅರ್ಧ ವೃತ್ತವನ್ನು ಎಳೆಯೋಣ. ನಂತರದಲ್ಲಿ ಆ ತ್ರಿಜ್ಯವನ್ನ ಕತ್ತರಿಸಿರುವಂತಹ ಬಿಂದುವಿನಿಂದ ಈ ಅರ್ಧ ವೃತ್ತವನ್ನ, ನಾವೇನು ಕಂಸವನ್ನು ಎಳೆದಿದ್ದೇವೆ ಅದನ್ನ ಕತ್ತರಿಸೋಣ. ಈ ಕತ್ತರಿಸಿದಂತಹ ಸ್ಥಳದಿಂದ ಬಿಂದುವಿನಿಂದ ಮತ್ತೊಂದು ಸರಿ ಕತ್ತರಿಸೋಣ. ಈ ಯಾವ ಸಂದರ್ಭದಲ್ಲೂ ಸಹ ತ್ರಿಜ್ಯದ ಅಳತೆಯನ್ನ ಚೇಂಜ್ ಆಗಬಾರದು. ಈಗ ನಂತರದಲ್ಲಿ ಏನ್ ಮಾಡ್ಬೇಕಂದ್ರೆ, ಈ ಕತ್ತರಿಸಿದಂತಹ ಮತ್ತೊಂದು ಬಿಂದುವಿನಿಂದ ಮೇಲೆ ಕೆಳಗೆ ಮತ್ತೊಂದು ರೀತಿಯಲ್ಲಿ ಮತ್ತೊಂದು ಸರಿ ಕತ್ತರಿಸ್ಬಿಡೋಣ. ಮೇಲ್ಗಡೆ ಮತ್ತೊಂದು ಸರಿ ಕತ್ತರಿಸೋಣ. ಈಗ ಈ ಬಿಂದುವಿನಿಂದ ಈ ಬಿಂದು ಕತ್ತರಿಸುವಂತ ಕಂಸವನ್ನ ಮತ್ತೊಂದು ಸರಿ ಕತ್ತರಿಸ್ಬಿಡೋಣ. ಈಗ ಇಲ್ಲಿ ಒಂದು ಬಿಂದು ಕತ್ತರಿಸಿದ ಬಿಂದುಗಳಿಂದ ಒಂದು ಬಿಂದು ಸೃಷ್ಟಿಯಾಗಿದೆ ಕಂಸದಿಂದ, ಅದನ್ನ ನಾವು ಜಾಯಿನ್ ಮಾಡ್ಬಿಡೋಣ. ಒಂದು ಸ್ಕೇಲ್ನ ಸಹಾಯದಿಂದ ಜಾಯಿನ್ ಮಾಡೋಣ. ಸ್ಕೇಲ್ನಿಂದ ನಾವು ಜಾಯಿನ್ ಮಾಡೋಣ. ಆ ಬಿಂದುವಿನ ಮುಖಾಂತರ ಹಾದುಹೋಗಿದೆ. ಮತ್ತೆ ಇದನ್ನ ವೃದ್ಧಿಸೋಣ ಸ್ವಲ್ಪ ದೂರ. ಈಗ ನಮಗೆ ಒಂದು ಸ್ಪರ್ಶಕ ರಚನೆ ಆಯಿತು. ಈಗ ಮುಂದಿನ ಮತ್ತೊಂದು ಸ್ಪರ್ಶಕವನ್ನು ರಚನೆ ಮಾಡೋಣ. ಈಗ ನಾವು ಕೈವಾರವನ್ನು ಆರ್ ಬಿಂದುವಿನಲ್ಲಿಟ್ಟು ಒಂದು ಕಂಸವನ್ನು ರಚನೆ ಮಾಡ್ಕೊಳ್ಳೋಣ. ಈಗ ನಾವು ಈ ಬಿಂದುವಿನಿಂದ ಕತ್ತರಿಸೋಣ.
ಒಂದು ಬಿಂದುವನ್ನು ಕತ್ತರಿಸಲಾಗಿದೆ, ಮತ್ತೊಂದು ಬಿಂದುವನ್ನು ಸಹ ಕತ್ತರಿಸೋಣ. ಇದರಿಂದ ಈಗ ಮುಂದಿನ ಹಂತದಲ್ಲಿ ಇಲ್ಲಿಂದ ಈ ಕತ್ತರಿಸಿರುವಂತಹ ಬಿಂದುವನ್ನು ಸಹ ಕತ್ತರಿಸೋಣ. ಈಗ ನೋಡಿ, ಈಗ ನಾವು ಇಲ್ಲಿಂದ ಆರ್ ಬಿಂದುವನ್ನು ಸೇರಿಸಿದರೆ ನಮಗೆ ಮತ್ತೊಂದು ಸ್ಪರ್ಶಕ ದೊರೆಯುತ್ತೆ. ಸೇರಿಸೋಣ, ಜಾಯಿನ್ ಮಾಡೋಣ ಒಂದು ಸ್ಕೇಲ್ನ ಸಹಾಯದಿಂದ. ಸ್ಕೇಲ್ ಅನ್ನ ಜೋಡಿಸಿಕೊಂಡು ಆರ್ ಬಿಂದುವಿನ ಮೂಲಕ ಅಂತ ಈ ಬಿಂದುವನ್ನ ಸೇರಿಸೋಣ, ಆಗ ನಮಗೆ ಸ್ಪರ್ಶಕ ದೊರೆಯುತ್ತೆ. ಈಗ ನಮಗೆ ಈ ವೃತ್ತಕ್ಕೆ ಎರಡು ಸ್ಪರ್ಶಕಗಳು ದೊರೆತಿರೋದನ್ನ ನೋಡಬಹುದು. ನಾವು ಆರ್ ಬಿಂದುವಿನಲ್ಲಿ ಒಂದು ಸ್ಪರ್ಶಕ ಮತ್ತಿನ್ನೊಂದು ಪಿ ಬಿಂದುವಿನಲ್ಲಿ ಮತ್ತೊಂದು ಸ್ಪರ್ಶಕ ದೊರೆತಿರೋದನ್ನ ನಾವು ನೋಡಬಹುದು. ಈಗ ನಾವು ಇಲ್ಲಿ 120 ಡಿಗ್ರಿ ಎಳೆದಿರೋದ್ರಿಂದ ಸ್ವಾಭಾವಿಕವಾಗಿ ಅಲ್ಲಿ 60 ಡಿಗ್ರಿ ಇರುತ್ತೆ. ಲೆಕ್ಕ ಕೊಟ್ಟಿದ್ದಲ್ಲಿ ಏನು 5 ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ 60 ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕ ಎಳೆಯಿರಿ ಅಂತ ಏನು ಕೊಟ್ಟಿದ್ರು ಆ ಪ್ರಕಾರ ಇಲ್ಲಿ ನಾವು ಸಾಬೀತು ಮಾಡಿದೀವಿ. ಅದನ್ನ ನಾವು ಕೋನಮಾಪಕದ ಸಹಾಯದಿಂದ ನಾವು ತಾಳೆಯನ್ನು ಸಹ ನೋಡಬಹುದು. ಈಗ ಕೋನಮಾಪಕದ ಸಹಾಯದಿಂದ ನಾವು ಇದರ ನಡುವಿನ ಕೋನ 60 ಡಿಗ್ರಿ ಇದೆ ಅನ್ನ ನೋಡೋಣ. ಪಾದವನ್ನು ನಾವು ಸಮ ಮಾಡಿಕೊಂಡು ನೋಡೋಣ. ನೋಡಿ, 60 ಡಿಗ್ರಿ ಸಮ ಇರೋದನ್ನ ಸಹ ಕಾಣಬಹುದು. ಈ ಮುಖಾಂತರ ನಾವು ತ್ರಿಜ್ಯಗಳ ನಡುವಿನ ಕೋನ 120 ಡಿಗ್ರಿ ಇದೆ, ಸ್ಪರ್ಶಕಗಳ ನಡುವಿನ ಕೋನ 60 ಡಿಗ್ರಿ ಇದೆ. ಈ ರೀತಿಯಾಗಿ ನಾವು 5ನೇ 4ನೇ ಲೆಕ್ಕವನ್ನು ವಿವಿಧ ಹಂತಗಳನ್ನು ರಚನೆ ಮಾಡಿದ್ದೇವೆ. ಧನ್ಯವಾದಗಳು.